ಶಿವಕಾಲದ ಒಂದಾನೊಂದು ದಿನ ಕೈಲಾಸದಲ್ಲಿ ಶಿವ ಪಾರ್ವತಿಯರು ಏನೋ ಆಲೋಚನೆ ಮಾಡ್ತಾ ಚಿಂತೆಯಲ್ಲಿ ಕುಳಿತಿದ್ದರು. ಆಗಲೇ ಅಲ್ಲಿಗೆ ಬಂದ ಬ್ರಹ್ಮ ವಿಷ್ಣು ದೇವರು ಯಾಕೆ ಹೀಗಿದ್ದಾರೆ ಅಂತ ಅರ್ಥವಾಗದೆ ಕಾರಣ ಕೇಳುತ್ತಿದ್ದಾರೆ. ಆಗ ಶಿವನು ಉತ್ತರಿಸಿದನು, ಸಾರಾಯಿಯನ್ನು ಗುಂಡು ಗಾಂಜಾಯ ಸೇರಿ ಅಡ್ಡಿ ಆತಂಕ ಇಲ್ಲದೆ ಕುಡಿದು ಕೂಗಾಡುತ್ತಾ ಅವರನ್ನೇ ಅವರೇ ಮರೆತು ನಾಚಿಕೆಯನ್ನ ಬಿಟ್ಟು ಮಾನ ಮರ್ಯಾದೆಯನ್ನ ಮಣ್ಣಲ್ಲಿ ಕಲಿಸಿಬಿಟ್ರು. ಪಾಪವ ಮಾಡುತ್ತಾ ಹಾಳಾಗಿ ಹೋಗಿದ್ದಾರೆ. ಹೀಗೆ ಇವ್ರನ್ನ ಬಿಟ್ಟು ಬಿಟ್ರೆ ಹೆಂಗಯ್ಯ ದೇವ, ಕಲಿಯುಗವೇ ಅರ್ಥವಿಲ್ದಂಗಾಗುತ್ತಯ್ಯ. ಅವರನ್ನ ಮನಸ್ಸಿಗೆ ತಿಳಿಯದಂಗ ಆಗೈತಯ್ಯ. ಓ ಪರಮೇಶ್ವರ ಪರಂಧಾಮ, ನಿನ್ನ ಮೀರಿದವರು ಯಾರಿಲ್ಲಯ್ಯ, ನಿನಗೆ ಹೇಳುವವರಾರಿಲ್ಲಯ್ಯ. ಸೃಷ್ಟಿಯ ಮೂಲ ನೀನೇ ಶಿವನೇ, ಪಂಚಭೂತಗಳಲ್ಲಿ ಪ್ರಾಣವು ನೀನೆ, ಎಲ್ಲ ಜೀವಿಗಳಲ್ಲಿ ಆತ್ಮವು ನೀನೇ. ನಡೆಯೋದು ನಿಂಗೆ ಗೊತ್ತಯ್ಯ, ಎಲ್ಲವೂ ನಿನ್ನ ಕೈಯಲ್ಲಿದೆ, ಆದಿ ಅಂತ್ಯವು ನೀನೇ ನನ್ನಯ್ಯ. ಬ್ರಹ್ಮ ವಿಷ್ಣು ಭಾರವನ್ನು ಶಿವನ ಶಿರದ ಮೇಲೆ ಹೊರಸಿದಾಗ ನಗುಮುಖದಲ್ಲಿ ಕುಳಿತಿರುವ ಆ ಪರಮಶಿವನು ಪಾರ್ವತಿ ಸಮೇತರಾಗಿ ತಮ್ಮವರು ಶಿರವಾಗಿ ನಮನ ಸಲ್ಲಿಸುವಾಗ ಕೈಲಾಸದಿಂದ ಮಾಯವಾಗಿ ಅರಣ್ಯದಲ್ಲಿ ನೀನಿತ್ತ ವರವಲ್ಲವೇ ಓ ಸ್ವಾಮಿ ಹೂವು ಹಣ್ಣುಗಳು, ನೀನಿತ್ತ ವರವಲ್ಲವೇ ಓ ಸ್ವಾಮಿ ನಮ್ಮ ಕಣ್ಣುಗಳು. ಈ ಭೂಮಿ ಬಾನು ಈ ದೇಹ ಈ ಪ್ರಾಣ ಎಲ್ಲಾನು ನಿನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಹೂವು. ಒಂದು ಎರಡು ಅಲ್ಲ ಮೂರು ಕಂಡಿರುವವನೇ, ಯಾವಾಗ ಎಲ್ಲಿರುವೆ ತಿಳಿಯದು ಶಿವನೇ. ನೂರಾರು ವಿಧವಾದ ವರಸೇರೋನೆ, ಯಾರಿಗೆ ಏನಾಗುವೆಯೋ ತಿಳಿಸೋ ಶಿವನೇ. ಬಗಲಲ್ಲಿ ಗೌರಮ್ಮನ ಶಿರದಲ್ಲಿ ಗಂಗಮ್ಮನ ಇಟ್ಟು ಹೇಗೆ ಅಷ್ಟು ಪ್ರೀತಿ ಹಂಚಿಕೊಟ್ಟೆಯೋ, ಎಲ್ಲಿ ನಿನ್ನ ಹುಡುಕಲಿ ಎಷ್ಟು ಕಥೆ ಓದಲಿ, ನಿಮಿಷಕ್ಕೊಮ್ಮೆ ತೋರುವೆ ನೀ ಹೊಸ ಮಾಯೆಯೋ. ಅಭಯಂಕರ ಕಿಂಕರ ಘೀಂಕರ ಶಂಕರನೇ, ಆಡಂಬರ ದಂಬರ ದಾಟಿದ ಜಂಗಮನೇ. ಈಶಾ ಪರಮೇಶ ವಾಸ ಕೈಲಾಸ, ಜಗವನೇ ಆಳೋ ಜಗದೀಶ, ಧರಣಿಗೆ ತೋರುವುದರ ಹಾಸ. ಅಖಿಲ ಲೋಕೇಶ ಅರ್ಥನಾರೀಶ, ನಮ್ಮಯ ಆತ್ಮ ವಿಶ್ವಾಸ, ನೀನೇ ಸಕಲ ಸಂತೋಷ. ಜಂಗಮ ದೇವ ಶಿವಲಿಂಗಮ ದೇವ, ನೀ ತೋರು ಶಿವ ತಮವಿಲ್ಲದ ಪಥವ. ಬಂಧವು ನೀನೇ ನನ್ನ ಬಂಧುವು ನೀನೇ, ನೀನಿದ್ದರೆ ಜೊತೆಗೆ ಬದುಕೆಲ್ಲ ಸಗ್ಗವೇ. ಅಭಯಂಕರ ಕಿಂಕರ ಘೀಂಕರ ಶಂಕರನೇ, ಆಡಂಬರ ದಂಬರ ದಾಟಿದ ಜಂಗಮನೇ. ರಂಕೆ ಹಾಕೊಂಡ ನಂದಿಯು ನಿನ ರಥವು, ತನುವನ್ನು ಮುಚ್ಚೋ ಹುಲಿ ಚರ್ಮವು, ಕೊರಳಲಿ ವಿಷನಾಗ ಸರ್ಪವು. ಢಮರುಗ ಡಂಗೂರ ಗರಳ ಗಂಭೀರ, ಮರ್ಮವೇ ತಿಳಿಯದ ಆಂತರ್ಯವು, ಆದರೂ ನೀನೇ ನಮ ಧೈರ್ಯವು. ಭೋಗ ನಂದೀಶ್ವರ ನಿಖಿಲ ಜೀವನ ಸಾರ, ನಿನ್ನ ಸೃಷ್ಟಿಯು ತಾನೇ ಸಕಲ ಜೀವವು. ಭೂಮಿಯ ಮೇಲೆ ಎಷ್ಟೇ ದೇವರಿದ್ದರೂ ಎಲ್ಲರಿಗೂ ನೀನೇನೇ ಆದಿ ದೈವವು. ಅಭಯಂಕರ ಕಿಂಕರ ಘೀಂಕರ ಶಂಕರನೇ, ಆಡಂಬರ ದಂಬರ ದಾಟಿದ ಜಂಗಮನೇ.